ಬಸವ ಟಿವಿಯ ರವೀಕ್ಷಕರಿಗೆ ನಮಸ್ಕಾರಗಳು ವೀಕ್ಷಕರೇ ಅಕ್ಕನ ಬಳಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ನಾನು ಮಮತಾ ಜೈನ್ ಯಶವಂತಪುರಿಂದ ಇವತ್ತು ನಾವು ಬಾತ್ ಸಾಲ್ಟ್ ನ ತಯಾರು ಮಾಡ್ತಾ ಇದೀವಿ ಬನ್ನಿ ವೀಕ್ಷಕರೇ ನೋಡೋಣ ಏನೇನು ಬೇಕು ಇವತ್ತು ಸಾಮಗ್ರಿಗಳು ಫಸ್ಟ್ ಎಪ್ಸಮ್ ಸಾಲ್ಟ್ हिमालया रॉक सॉल्ट पिंक सॉल्ट रोज पेटल पाउडर रोज पेटल्स ऑरेंज पील पाउडर लैवेंडर रोज एसेंशियल ऑयल लेमन एसेंशियल ऑयल ऑरेंज मत पिंक कलर काली कंटेनर मत मिक्सिंग एरड बाउल बनी इवाग या रीति माडोदु अंत नोडोण फर्स्ट एप्सम साल्ट 250 ग्राम्स इवत्तु नावु एरड तरह बात साल्ट मारता इदीवी तातागे अज्जिगे अप्पागे अम्मागे यारगादरू कालु कई एल्ल नोविद्रे इदु तुम्बा लाभदायक एरडु 250 ग्राम्स अल्ली हाफ हाफ तगोंडिदीवी एनकंद्रे नावु एरड ತರದ ಬಾತ್ ಸಾಲ್ಟ್ ಮಾಡ್ತಾ ಇದೀವಿ ನೆಕ್ಸ್ಟ್ ರಾಕ್ ಸಾಲ್ಟ್ ಹಿಮಾಲಯನ್ ರಾಕ್ ಸಾಲ್ಟ್ ಇದು 3 ಟೇಬಲ್ ಸ್ಪೂನ್ ರಿಲೀಫ್ ಬೇಕಾದ್ರೆ ಬಾಡಿಗೆ ರಿಲೀಫ್ ಕಾಲ್ ಕೈ ಏನಾದರೂ ನೋವುದ್ರೆ ಏಜ್ ಪರ್ಸನ್ ಇರ್ತಾರೆ ಅವರಿಗೆ ನೀ ಪೇನ್ ಲೆಗ್ ಪೇನ್ ಇದ್ದೇ ಇರುತ್ತೆ ಅದಕ್ಕೆ ನಾವು ಈ ಬಾತ್ ಸಾಲ್ಟ್ ಒಂದು ಅವರಿಗೆ ಗಿಫ್ಟ್ ಅಂಗೆ ನಾವು ಎಲ್ಲಾದರೂ ಫುಲ್ ಡೇ ಸ್ಟ್ರೆಸ್ ಔಟ್ ಆಗಿ ಬಂದಾಗ ಏನಾದರೂ ಸ್ಟ್ರೆಸ್ ರಿಲೀಫ್ ಗೆ ಏನಾದರೂ ಬೇಕು ಟಿವಿ ನೋಡ್ತಾ ಇದೀವಾ ಒಂದು ಬಾತ್ ಟಬ್ ಅಲ್ಲಿ 2 ಸ್ಪೂನ್ ಬಾತ್ ಸಾಲ್ಟ್ ಹಾಕಿ ಕುತ್ಕೊಂಡ್ರೆ ಎಷ್ಟು ರಿಲೀಫ್ ಸಿಗುತ್ತೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಇದರ ಜೊತೆ 2 ಸ್ಪೂನ್ ಪಿಂಕ್ ಸಾಲ್ಟ್ ತುಂಬಾ ಈಜಿ ಮೇಕಿಂಗ್ ಇದರದು ಯಾರಾದರೂ ಮನೆಯಲ್ಲಿ ಮಾಡಬಹುದು ಈಜಿ ಇದೆ ಎಲ್ಲಾ ಪದಾರ್ಥಗಳು ಮಾರ್ಕೆಟ್ ಅಲ್ಲಿ ಈಜಿಯಾಗಿ ಸಿಗುತ್ತೆ ಸುಲಭವಾಗಿ ಸಿಗುತ್ತೆ ತೇ ಇದು ಲಾಭದಾಯಕ ನಮಗೆ ಇವಾಗ ಇದ ಮೂರು ಒಂದಸತ ಮಿಕ್ಸ್ ಮಾಡ್ಬಿಡೋಣ ಯಾರಿಗೂ ರೋಸ್ ಇಷ್ಟ ಯಾರಿಗೂ ಲ್ಯಾವೆಂಡರ್ ಇಷ್ಟ ನಾವು ಯಾವುದಾದ್ರೂ ಫ್ರೇಗ್ರೆನ್ಸ್ ಅಲ್ಲಿ ಮಾಡಬಹುದು ಲ್ಯಾವೆಂಡರ್ ಹಾಕಿದ್ರೆ ಯಾರಿಗೂ ನಿದ್ದೆ ಬರಲ್ಲ ಅವರು ನಿದ್ದೆನು ಸ್ವಲ್ಪ ಈಜಿಯಾಗಿ ಬರುತ್ತೆ ಮತ್ತೆ ರೋಸ್ ಹಾಕಿದ್ರೆ ಸ್ವಲ್ಪ ಇನ್ನ ಜಾಸ್ತಿ ರಿಲ್ಯಾಕ್ಸಿಂಗ್ ಸಿಗುತ್ತೆ ಸ್ಮೂತ್ನಿಂಗ್ ಇದೆ ತುಂಬಾ ಅದಕ್ಕೆ ನಾವು ಇವತ್ತು ಆರೆಂಜ್ ಅಂತೂ ರಿಫ್ರೆಶ್ ಆಗಿ ಬಿಡ್ತೀವಿ ಹೆಂಗೆ ಲೆಮನ್ ಜ್ಯೂಸ್ ಕುಡಿದಾದ ಮೇಲೆ ನಾವು ಹೆಂಗೆ ರಿಫ್ರೆಶ್ ಆಗಿರ್ತೀವಿ ಆ ತರನೇ ಆರೆಂಜ್ ಬಾತ್ ಸಾಲ್ಟ್ ಅಲ್ಲಿ ಕಾಲಿಕ್ ಬಿಟ್ಟು ರಿಲ್ಯಾಕ್ಸ್ ಮಾಡಿದ್ರೆ ಅಷ್ಟೇ ರಿಫ್ರೆಶಿಂಗ್ ಆಗಿರುತ್ತೆ ಅದಕ್ಕೆ ನಾವು ಇವತ್ತು ಲೆಮನ್ ಮತ್ತೆ ರೋಸ್ ಮಾಡ್ತಾ ಇದೀವಿ ಸೋ ಇದು ಮೂರು ಮಿಕ್ಸ್ ಆದ ಮೇಲೆ ಎಸೆನ್ಸ್ ಹಾಕಣ ಫಸ್ಟ್ ರೋಸ್ ಮಾಡಣ ರೋಸ್ ಪೆಟಲ್ ಪೌಡರ್ ಇದು ಬಿಸಿ ನೀರಲ್ಲಿ ಹೋದ್ರೆ ಅದರದ ಎಲ್ಲ ಕ್ವಾಲಿಟೀಸ್ ವಾಟರ್ ಅಲ್ಲಿ ಬಂದ್ಬಿಡುತ್ತೆ ನೀರಲ್ಲಿ ಬಂದುತ್ತೆ वन एंड हाफ स्पून रोज पेटल पौडर मत वन स्पून रोज पेटल ड्राई मनेले माड़बोदो नेक्स्ट इदु पिंक एक्स्ट्राक्ट पिंक कलर एडिबल बॉडी के एनु हार्म आगल ಮತ್ತೆ ಇದು ರೋಸ್ ಎಕ್ಸ್ಟ್ರಾಕ್ಟ್ ಇದು ಆಪ್ಷನಲ್ 1-3-4 ಡ್ರಾಪ್ಸ್ ಇದ್ರೆ ಸಾಕು
ರೋಸ್ ಎಸೆನ್ಷಿಯಲ್ ಆಯಿಲ್ ತುಂಬಾ ಸ್ಮೂತ್ನಿಂಗು ಅದಕ್ಕೆ 110 ಟು 15 ಡ್ರಾಪ್ಸ್ ಇವಾಗೆಲ್ಲ ಮಿಕ್ಸ್ ಮಾಡಿ ನೋಡೋಣ ಏನು ಕಲರ್ ಬರುತ್ತೆ ಅಂತ ಸ್ಮೆಲ್ ಅಂತೂ ಗಮ ಗಮ ಆಗ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ ಅಜ್ಜಿ ತಾತ ಅಪ್ಪ ಅಮ್ಮ ಮನೆಯಲ್ಲಿ ಇದ್ರೆ ಅವರಿಗೆ ಇದು ಮಾಡ್ಕೊಡಿ ಅವರು ಎಷ್ಟು ಖುಷಿ ಪಡ್ತಾರೆ ಅಂತ ನೀವೇ ನೋಡ್ತೀರಾ ಆರಾಮಾಗಿ ನಿದ್ದೆ ಬರುತ್ತೆ ಕಾಲ್ ಕೈಲ್ ನೋವೆಲ್ಲ ಹೋಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಇದು ನಂದು ಈಜಿಯಾಗಿ ಬಾತ್ ಸಾಲ್ಟ್ ರೆಡಿ ಆಯ್ತು ಇವಾಗ ಆರೆಂಜ್ ನೋಡೋಣ ಆರೆಂಜ್ ಅಲ್ಲಿ ಆರೆಂಜ್ ಪೀಲ್ ಪೌಡರ್ ಆರೆಂಜ್ ದು ಸಿಪ್ಪೆ ಇರುತ್ತಲ್ಲ ಅದು ನಮ್ಮ ಬಾಡಿಗೆ ತುಂಬಾ ಎಫೆಕ್ಟಿವ್ ನಾವು ಆ ಸಿಪ್ಪೆನ ಬಿಸಾಕ್ಬಿಡ್ತೀವಿ ಆದ್ರೆ ಅದು ತುಂಬಾ ಎಫೆಕ್ಟಿವ್ ಆ ಸಿಪ್ಪೆನ ಒಣಗಾಕಿ ಪೌಡರ್ ಮಾಡ್ತಾರೆ ಅದು ಫೇಸ್ ಗೂ ತುಂಬಾ ಒಳ್ಳೆದು ಮತ್ತೆ ಬಾಡಿಗೂ ತುಂಬಾ ಒಳ್ಳೆದು ಅದು ನೀರಲ್ಲಿ ಹೋಗಿ ನಮ್ಮ ಬಾಡಿಗೆ ಬ್ಲಡ್ ಇರುತ್ತಲ್ಲ ಅದಕ್ಕೆ ಬಾಡಿಗೆ ರನ್ನಿಂಗ್ ವಾಟರ್ ಅಲ್ಲಿ ಟಚ್ ಆದಾಗ ಇದು ಬ್ಲಡ್ ಪ್ಯೂರಿಫೈ ಆಗುತ್ತೆ ಅದಕ್ಕೆ 1.5 ಪೌಡರ್ 1.5 ಸ್ಪೂನ್ ಸ್ವಲ್ಪ ಇದರಲ್ಲಿ ಲ್ಯಾವೆಂಡರ್ ಬಡ್ಸ್ ಹಾಕೋಣ ಯಾರಿಗೆ ನಿದ್ದೆ ಬರಲ್ವೋ ಅವ್ರಿಗೆ ನಿದ್ದೆಗೋಸ್ಕರ ಆರೆಂಜ್ ಕಲರ್ ಮತ್ತೆ ಲೆಮನ್ ಆಯಿಲ್ ಟೆನ್ ಫಿಫ್ಟೀನ್ ಡ್ರಾಪ್ಸ್ ಈ ಸ್ಮೆಲ್ ನೋಡಿದ್ರೆ ಎಷ್ಟು ರಿಫ್ರೆಶಿಂಗ್ ಆಗಿದೆ ಮಿಕ್ಸ್ ಮಾಡಿ ಆಗೋ ತನಕ ಯಾವಾಗಲೂ ಗ್ಲಾಸ್ ಬಾಟಲ್ ಅಲ್ಲಿ ಸ್ಟೋರ್ ಮಾಡಿ ಏನಕ್ಕಂದ್ರೆ ಇದು ಸಾಲ್ಟ್ ಹೀಟ್ ಸನ್ಲೈಟ್ ಏನಾದರೂ ಬಿದ್ರೆ ಸ್ವಲ್ಪ ಮೆಲ್ಟ್ ಆಗೋಕೆ ಸ್ಟಾರ್ಟ್ ಆಗುತ್ತೆ ಏನಕ್ಕಂದ್ರೆ ಎಸೆನ್ಷಿಯಲ್ ಹಾಕಿರ್ತೀವಿ ಅದಕ್ಕೆ ಇದ್ರದ್ದು ಏನು ಮಿನರಲ್ಸ್ ಇದೆ ಅದೆಲ್ಲ ಮೇಂಟೈನ್ ಮಾಡ್ಬೇಕಂದ್ರೆ ಯಾವಾಗಲೂ ಗ್ಲಾಸ್ ಬಾಟಲ್ ಈ ತರ ಗ್ಲಾಸ್ ಜಾರ್ ತವ ಗ್ಲಾಸ್ ಜಾರ್ ತರ ಈ ತರ ಕಂಟೈನರ್ ಹಾಕಿ ಅದು ಎಲ್ಲಾದರೂ ಡ್ರೈ ಪ್ಲೇಸ್ ಅಲ್ಲಿ ಇಡ್ಬೋದು 1 ವರ್ಷ ತನಕ ಇದ್ರದ್ದು ಏನೂ ಆಗಲ್ಲ 1 ವರ್ಷ ಯಾಕಂದ್ರೆ ಸಾಲ್ಟ್ ನಾರ್ಮಲಿ 2-3 ಇಯರ್ಸ್ ಏನೂ ಆಗಲ್ಲ ಆದ್ರೆ ಪೀಲ್ ಪೌಡರ್ ಎಲ್ಲ ಹಾಕಿರ್ತೀವಲ್ವಾ ಅದು ಸ್ವಲ್ಪ ಫಂಗಸ್ ಇಡಕ್ಕೆ ಸ್ಟಾರ್ಟ್ ಆಗುತ್ತೆ ಅದನ್ನು 1 ವರ್ಷ ಆದ್ಮೇಲೆ ಹಾಕಬಹುದು ಅದಕ್ಕೆ ಫಾರ್ ದ ಸೇಫರ್ ಸೈಡ್ 1 ವರ್ಷ ಸಾಕು ನೋಡಿ ಎರಡು ಹೆಂಗ್ ಚೆನ್ನಾಗಿ ಕಲರ್ ಬಂದಿದೆ ಇವಾಗ ಖಾಲಿ ಕಂಟೈನರ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗಕ್ಕೆ ಇದು ತುಂಬಾ ಇಂಪಾರ್ಟೆಂಟ್ ನಮ್ಮ ಕಾಲು ಯಾಕೆ ನೋವುತ್ತೆ ಬ್ಲಡ್ ಕ್ಲಾಟ್ ಆಗುತ್ತೆ ಇಲ್ಲಾಂದ್ರೆ ತುಂಬಾ ನಿಂತಿರ್ತೀವಿ ತುಂಬಾ ಓಡಾಡ್ತೀವಿ ಅದಕ್ಕೆ ನಮಗೆ ಜಾಸ್ತಿ ಕಾಲು ನೋವೋದು ಏನಾದರೂ ಕೆಲಸ ಇರುತ್ತೆ ಸ್ಟ್ರೆಸ್ ಇರುತ್ತೆ ಎಷ್ಟು ಗಾಡಿ ಓಡಿಸ್ತೀವಿ ಎಷ್ಟು ಟ್ರಾಫಿಕ್ ಅಲ್ಲಿ ಇರ್ತೀವಿ ಅದಕ್ಕೆಲ್ಲ ಇದು ಆರಾಮಾಗಿ ಒಂದು ನಮಗೋಸ್ಕರ ಒಂದು 10 ಟು 15 ಮಿನಿಟ್ಸ್ ದಿನಕ್ಕೆ ಟಿವಿ ನೋಡ್ತಾ ಮೊಬೈಲ್ ಆಪ್ರೇಟ್ ಮಾಡ್ತಾ ಆರಾಮಾಗಿ ಒಂದು ಬಕೆಟಲ್ಲಿ ಬಿಸಿ ನೀರು ಹಾಕ್ಬಿಟ್ಟು ಈ ಥರ 2 ಸ್ಪೂನ್ ಹಾಕಿದ್ರೆ ಎಷ್ಟು ರಿಲ್ಯಾಕ್ಸ್ ಇರುತ್ತೆ ಅದು ನೀವು ತುಂಬ ಟ್ರೈ ಮಾಡಬೇಕು ಒಂದ್ಸತ ಆದರೂ ಟ್ರೈ ಮಾಡಲೇಬೇಕು ಈಸಿ ಮೇಕಿಂಗು ನೋಡಿ
ಬೇಕಾದ್ರೆ ಇನ್ನ ಸ್ವಲ್ಪ ರೋಸ್ ಪೆಟಲ್ಸ್ ಈ ತರ ಸ್ಟೋರ್ ಮಾಡಿ ಆರಾಮಾಗಿ ನಿಮ್ಮ ವಾರ್ಡ್ರೋಬ್ ಅಲ್ಲಿ ವಾಶ್ರೂಮ್ ಅಲ್ಲಿ ಎಲ್ಲಾದರೂ ಡ್ರೈ ಪ್ಲೇಸ್ ಅಲ್ಲಿ ಮತ್ತೆ ಆಗತಂಕ ಗ್ಲಾಸ್ ಕಂಟೈನರ್ನಲ್ಲೇ ಇಕ್ಕಿ ನೋಡಿದ್ರಲ್ಲ ವೀಕ್ಷಕರೇ ಎಷ್ಟು ಈಜಿ ಆಗಿ ಇದು ಬಾತ್ ಸಾಲ್ಟ್ ಮಾಡಿದ್ದೀನಿ ಅಂತ ಮನೆಯಲ್ಲಿ ಕೂತ್ಕೊಂಡು ಬೋರ್ ಆದರೂ ಇದು ಮಾಡಬಹುದು ಇಲ್ಲ ಯಾರಿಗಾದರೂ ಗಿಫ್ಟ್ ಕೊಡಬೇಕಾದರೂ ಇದು ಮಾಡಬಹುದು ತುಂಬಾ ಈಜಿ ಇದೆ ಏನು ಫೈರ್ ಇಲ್ಲ ಆದ್ರೆ ಇದು ತುಂಬಾ ಅಷ್ಟೇ ತುಂಬಾ ಇಂಪಾರ್ಟೆಂಟ್ ನಮ್ಮ ಬಾಡಿಗೆ ರಿಲ್ಯಾಕ್ಸ್ ಮಾಡಕ್ಕೆ ಅದಕ್ಕೆ ಹೆಂಗಿತೆ ಆತರ ಹೇಳಿ ಇದು ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ನೆಕ್ಸ್ಟ್ ನಮಗೆ ಅಂಡರ್ ಐ ಕ್ರೀಮ್ ಹೇಳ್ಕೊಡ್ತಾ ಇದೀನಿ ಅದು ನೋಡಿ ಈಜಿ ಆಗಿದೆ ನೀವು ಅದನ್ನು ಟ್ರೈ ಮಾಡಬಹುದು ತುಂಬಾ ಈಜಿ ಬನ್ನಿ ನೋಡೋಣ ಹೇಗಿದೆ ಅಂತ ಬನ್ನಿ ಈಗ ನೋಡೋಣ ಅಂಡರ್ ಐ ಕ್ರೀಮ್ ಹೇಗೆ ಮಾಡೋದು ಅಂತ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಬನ್ನಿ ನೋಡೋಣ ಕೋಕೋವಾ ಬಟರ್ ಶಿಯಾ ಬಟರ್ ಕಾಫಿ ಇನ್ಫ್ಯೂಸ್ಡ್ ಆಯಿಲ್ ಜೋಜಬಾ ಆಯಿಲ್ ಲ್ಯಾವೆಂಡರ್ ಆಯಿಲ್ ಮತ್ತೆ ಬೌಲೋ ಹೀಟ್ ಮಾಡಕ್ಕೆ ಅಷ್ಟೇ ಇದು ಐದು ಸಾಮಗ್ರಿಗಳಲ್ಲಿ ನಾವು ಅಂಡರ್ ಐ ಕ್ರೀಮ್ ಮಾಡಬಹುದು ಡಾರ್ಕ್ ಸರ್ಕಲ್ ಕಣ್ಣು ಕೆಳಗೆ ನಿದ್ದೆ ಇಲ್ಲದೆ ಮೊಬೈಲ್ ಜಾಸ್ತಿ ಯೂಸ್ ಮಾಡಿದ್ರೆ ಇಲ್ಲ ಸ್ಟ್ರೆಸ್ ಗೆ ಅಂಡರ್ ಐ ಅಲ್ಲಿ ಫುಲ್ ಬ್ಲ್ಯಾಕ್ ಆಗೋಗುತ್ತಲ್ವಾ ಅದಕ್ಕೆ ಕಾಫಿ ತುಂಬಾ ಒಳ್ಳೇದು ಕಾಫಿ ಮತ್ತೆ ಶಿಯಾ ಬಟರ್ ಅದಕ್ಕೆ ಕಾಫಿನ ನಾವು ಆಯಿಲ್ ಅಲ್ಲಿ ಇನ್ಫ್ಯೂಸ್ ಮಾಡಿ ಅದನ್ನ 15 ಟು 20 ಡೇಸ್ ಆಯಿಲ್ ಅಲ್ಲಿ ಕಾಫಿನ ಇಕ್ಬಿಟ್ಟು ಆ ಎಕ್ಸ್ಟ್ರಾಕ್ಟ್ ನಾವು ಇದರಲ್ಲಿ ಯೂಸ್ ಮಾಡ್ತಾ ಇರೋದು ಮತ್ತೆ ಶಿಯಾ ಬಟರ್ ತುಂಬಾ ಮಾಯಿಶ್ಚರೈಸಿಂಗ್ ಅದು ನಮಗೆ ಕಣ್ಣು ಕೆಳಗೆ ಇರೋ ಫ್ಲಫಿನೆಸ್ ಅಂದ್ರೆ ಊತ ಇರುತ್ತಲ್ಲ ನಿದ್ದೆ ಬರದೆ ಇರೋದು ಇಲ್ಲಾಂದ್ರೆ ನಾವೇನಾದರೂ ಜಾಸ್ತಿ ಮೊಬೈಲ್ ನೋಡಿ ಇರಿಟೇಷನ್ ಆಗುತ್ತಲ್ಲ ಅದಕ್ಕೆ ಶಿಯಾ ಬಟರ್ನ ನಾವು ಯೂಸ್ ಮಾಡ್ತೀವಿ ಜೋಜೋಬೋ ಆಯಿಲ್ ತುಂಬಾ ಹೈಡ್ರೇಟಿಂಗು ತುಂಬಾ ನರಿಶ್ ಇರುತ್ತೆ ಅದು ಆಲ್ ಓವರ್ ಫೇಸ್ಗೂ ಹಾಕ್ಬೋದು ಆಂಟಿ ಏಜಿಂಗ್ ಏಜೆಂಟ್ ಇದೆ ಅದರೊಳಗೆ ಜೋಜೋಬೋ ಆಯಿಲ್ ಅಲ್ಲಿ ಅದಕ್ಕೆ ನಾವು ಇದೆಲ್ಲ ಯೂಸ್ ಮಾಡ್ತಾ ಇದ್ದೀವಿ ಲ್ಯಾವೆಂಡರು ಆರಾಮಾಗಿ ನಿದ್ದೆ ಬರಲಿ ಅಂತ ನಾವು ಲ್ಯಾವೆಂಡರ್ ಆಯಿಲ್ನ ಯೂಸ್ ಮಾಡ್ತೀವಿ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಒಂದು ಖಾಲಿ ಕಂಟೈನರು ಅದರಲ್ಲಿ ಕೋಕೋವಾ ಬಟರ್ ಎರಡು ಟೀ ಸ್ಪೂನ್ ಶಿಯಾ ಬಟರ್ ಲೋ ಫ್ಲೇಮಲ್ಲಿ ಸ್ಟಾರ್ಟ್ ಮಾಡಬೇಕು ಫಸ್ಟ್ ಎಲ್ಲ ಹಾಕ್ಬಿಡೋಣ ಮತ್ತೆ ಕಾಫಿ ಇನ್ಫ್ಯೂಸ್ ಆಯಿಲ್ ನೋಡಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ಕಾಫಿ ಇರುತ್ತೆ ಆಮೇಲೆ ಜೋಜೋಬಾ ಆಯಿಲ್ ದಿನಕ್ಕೆಲ್ಲ ನಾವು ಟಯರ್ಡ್ನೆಸ್ಸು ಚಿಕ್ಕ ಚಿಕ್ಕದಲ್ಲೇ ಮನೆಯಲ್ಲೇ ರಾಸಾಯನ ಇದೆ ಅದಲ್ಲೇ ನಾವು ಎಷ್ಟೋ ಕ್ಯೂರ್ ಮಾಡ್ಬೋದು ನಮಗೂ ಗೊತ್ತಿರಲ್ಲ ಅಷ್ಟೇ ಕಾಫಿ ಎಲ್ಲರ ಮನೇಲೂ ಇರುತ್ತೆ ಆಲಿವ್ ಆಯಿಲ್ ಎಲ್ಲರ ಮನೇಲಿ ಇರುತ್ತೆ ಅದೆರಡು ಮಿಕ್ಸ್ ಮಾಡೋದು ಕಣ್ಣು ಕೆಳಗೆ ಹಾಕಿದ್ರು ಸ್ವಲ್ಪ ಕಮ್ಮಿ ಆಗುತ್ತೆ ಅದ್ರ ಜೊತೆ ಶಿಯಾ ಬಟರು ಕೋಕೋ ಬಟರು ಮಿಕ್ಸ್ ಆದರೆ ಭಾಳ ಚಂದ ಲೋ ಫ್ಲೇಮಲ್ಲಿ ಇದನ್ನ ಹೀಟ್ ಮಾಡಬೇಕು ಈಗಲೇ ಲ್ಯಾವೆಂಡರ್ ಆಯಿಲ್ ಹಾಕಲ್ಲ ಏನಕ್ಕಂದ್ರೆ ಅದ್ರ ಫ್ರೇಗ್ರೆನ್ಸ್ ಇದೆ ಇವಾಗಲೇ ಹಾಕಿದ್ರೆ ಅದ್ರ ಫ್ರೇಗ್ರೆನ್ಸ್ ಎಲ್ಲ ಹೀಟಲ್ಲಿ ಹೊರಟೋಗುತ್ತೆ ಇದು ತುಂಬಾ ಏಷ್ಯನ್ ಮುಂಚೆಯಿಂದಾನು ಯೂಸ್ ಮಾಡ್ತಾವ್ರೆ ಆದ್ರೆ ನಮಗ್ ಗೊತ್ತಿರಲ್ಲ ಅಷ್ಟೇ ಕಾಸ್ಮೆಟಿಕ್ ಅವರು ಇದರಲ್ಲಿ ಇ ವ್ಯಾಕ್ಸ್ಗಳು ಇಲ್ಲಾಂದ್ರೆ ಬೇರೆ ಪ್ರಿಸರ್ವೇಟಿವ್ಗಳು ಅದೆಲ್ಲ ಹಾಕಿ ಇನ್ನ ನಮ್ಮ ತ್ವಚೆ ಇನ್ನ ಹಾಳಾಗೋಗುತ್ತೆ ಆದ್ರೆ ಇದರಲ್ಲಿ ಏನು ಪ್ರಿಸರ್ವೇಟಿವ್ ಇಲ್ಲ ಮತ್ತೆ ಏನು ಕೆಮಿಕಲ್ ಕಂಟೆಂಟ್ ಇಲ್ಲ ಎಲ್ಲ ನ್ಯಾಚುರಲ್ ನೀವೇ ನೋಡ್ಬೋದು ಆಯಿಲ್ಸು ಬಟರ್ಸು ಲ್ಯಾವೆಂಡರ್ ಆಯಿಲ್ ಇದೆಲ್ಲ ನ್ಯಾಚುರಲ್ ಪದಾರ್ಥ ನಾವು ಏನ್ ಮಾಡಿದ್ರು ಅದೆಲ್ಲ ನ್ಯಾಚುರಲ್ ಇರುತ್ತೆ ಇದರಲ್ಲಿ ತುಂಬಾ ಆಂಟಿ ಏಜಿಂಗ್ ಏಜೆಂಟ್ ಇದೆ ನಮ್ಗೇನಾದ್ರೂ ರಿಂಕಲ್ಸ್ ಬಂದ್ರೆ ತುಂಬಾ ಏಜ್ 30 ಪ್ಲಸ್ ಆದ್ರೆ ಸ್ವಲ್ಪ ಸ್ವಲ್ಪ ರಿಂಕಲ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ ಅದಕ್ಕೆ ಆ ಆಂಟಿ ಏಜಿಂಗ್ ಪ್ರಾಪರ್ಟಿ ಶಿಯಾ ಬಟರ್ ಅಲ್ಲಿ ಇದೆ ಕೋಕೋ ಬಟರ್ ಅಲ್ಲಿ ಇದೆ ಮತ್ತೆ ಜೋಜೋಬಾಲ್ ಅಂತೂ ತುಂಬಾ ಜಾಸ್ತಿ ಇದೆ ಕಾಫಿಯಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ ಅದೇನಂದ್ರೆ ಏನಾದ್ರೂ ಪ್ಯಾಚಸ್ ಇದ್ರೆ ಇಲ್ಲಾಂದ್ರೆ ಪಿಗ್ಮೆಂಟೇಷನ್ಸ್ ಇದ್ರೆ ಡಾರ್ಕ್ ಸ್ಪಾಟ್ಸ್ ಇದ್ರೆ ಅದು ಕ್ಲಿಯರ್ ಆಗುತ್ತೆ
ನೋಡಿ ಮೆತ್ತಗೆ ಮೆಲ್ಟ್ ಆಗ್ತಾ ಇದೆ ಕೋಕೋ ಬಟರ್ ಸ್ವಲ್ಪ ಹಾರ್ಡ್ ಇರುತ್ತೆ ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಆದರೂ ಅರ್ಜೆಂಟ್ ಮಾಡ್ಬಿಟ್ಟು ಹೈ ಫ್ಲೇಮ್ ಅಲ್ಲಿ ಮಾಡ್ಬೋಣ ಅಂತ ಮಾಡಬೇಡಿ ಏನಕ್ಕೆಂದ್ರೆ ಅದು ಪ್ರಾಪರ್ಟೀಸ್ ಎಲ್ಲ ಹೊರಟೋಗುತ್ತೆ ಎಷ್ಟು ಲೋ ಫ್ಲೇಮ್ ಅಲ್ಲಿ ಮಾಡ್ತಿರೋ ಅಷ್ಟೇ ಇದರದು ಪ್ರಾಪರ್ಟೀಸ್ ಇರುತ್ತೆ ಮತ್ತೆ ಇದು ಅಷ್ಟೇ ಎಫೆಕ್ಟಿವ್ ಇರುತ್ತೆ नार्मली 30 प्लस और यूज आंटी एजिंग आंटी आक्ने पिगमेंटेशन अदेला रेड्यूस आगते रात्रि एज आदमेले निद्दे बरला कण केळगे उरी कण्णल्लेल्ला उरी रात्रि के इदरदु वंदे वंदु फेस वाश माड्बिट्टु मत्ते स्वल्प तगोंडु कण केळगे ई तर ओंद 2 निमिष मसाज माड्बिट्टु मलकोंड्रे निद्देनु चंद मत्ते अद वर्क आगे होते पोर्स ओपन आगू पोर्स ओपन आगू अगे हम वर्क आगे स्टार्ट नोट मेल्ट आयता हो हाफ मारना वन टू मिनट सेटल आगे बिड़ोण ऐन इन बस इवे लैवेंडर आयिल हाकद्रे अदर प्रॉपर्टी सोटोगते बस अदे एर निम्स आमले आयिल हाकोण अस्ट कंटेनर्स रेडी या कंटेनर्स ओके ಇದು ಅಕ್ರಿಲಿಕ್ ಕಂಟೇನರ್ ಸೋ ಈ ಅಂಡರ್ ಐ ಕ್ರೀಮ್ ಟ್ರೈಡ್ ಅಂಡ್ ಟ್ರಸ್ಟೆಡ್ 4 ವರ್ಷ ಇಂದ ನಾನು ಮಾಡ್ತಾ ಇದ್ದೀನಿ ಇದು ತುಂಬಾ ಟೆಸ್ಟೆಡ್ ಇದೆ ಎಲ್ಲರ ಮೇಲೆ ಅವರೆಲ್ಲ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಇದ್ದಾರೆ ನಮಗೆ ಆದ್ರೆ ಯಾಕ ನಾನು ಹೇಳ ಕೊಡ್ತಾ ಇದೀನಿ ಅಂದ್ರೆ ಇದು ಮಕ್ಕಳು ಏಜ್ ಆಫ್ 12 15 ಅವರು ಮಾಡಬಹುದು ಮತ್ತೆ ಅವರ ಅಮ್ಮನಿಗೆ और अपने यारगादरू डार्क सर्कल्स रिलैक्सेशन गिफ्ट्स कोडबहुदु पैंपर माडबहुदु मत्ते नेचुरल इंग्रेडिएंट्स अल्ली एष्टु शक्ति इदे अंत नानु तोरिस्ता इद्दीनि अदक्के केमिकल एनु बेड प्रिजर्वेटिव्स एनु बेड मनेयल्लि इरोदु मत्ते अदिंद नावु फेस गे ओंदु न्यू लुक कोडबहुदु नोडि इवाग 2 निमिष आयतु इवाग नावु लैवेंडर आयिल 10 ड्रॉप्स कंटेनर फिल इतना हार्ड आगते लिप बाम क्रीम टेक्सचर को स्पून नार्मली वन मंथ होगते आराम स्पून एव्री डे रात्रि मलको मुंचे फेस वाश हाकद्रे एर निम्स मसाज माड़ी मलको मुंचे ನೋಡಿ ಎಷ್ಟು ಚೆನ್ನಾಗಿ ಗಮಗಮ ಲ್ಯಾವೆಂಡರ್ ಸ್ಮೆಲ್ ಬರ್ತಾ ಇದೆ ಇದನ್ನ ಫ್ರಿಜ್ ಅಲ್ಲೂ ಇಕ್ಕಬಹುದು ಈಚೆನೂ ಇಕ್ಕಬಹುದು 2 ಅವರ್ಸ್ ಆದ್ಮೇಲೆ ಇದು ಹಾರ್ಡ್ ಆಗಿ ಹೋಗುತ್ತೆ ನಾನು ತೋರಿಸ್ತೀನಿ ನಿಮಗೆ ನೋಡಿ ಈ ತರ ಆಗುತ್ತೆ ಇದು ರಾತ್ರಿಗೆ इष्टे इष्टे तगोंडु कण केळगे मसाज माडिद्रे रिलीफ सिगुत्ते मत्ते इदु एष्टु ईजी आगिदे यारादरू माडबहुदु नीवु ट्राई माडि मनेयल्लि एनादरू होस कलिता इरबेकु लाइफ हंगे नडेयता इरबेकु नोडिद्रल्ल वीक्षकरे हेंगित्तु इवत्तिन कार्यक्रम बाथ साल्ट मत्ते अंडर आई क्रीम एष्टु ईजी मेथड आगि माडिदीवि
ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಆದರೆ ಅಲ್ಲಿಯವರೆಗೂ ನೀವು ನಿರಂತರವಾಗಿ ನೋಡ್ತೀರಿ ಶ್ರೀ ಬಸವ ಟಿವಿ ಇದು ಸಂಸ್ಕಾರದ ಬೆಳಕು ಎಲ್ಲರಿಗೂ ನಮಸ್ಕಾರ